ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತು ಸ್ಯಾಟರ್ಡೇ ಮಹಾಲಯ ಅಮಾವಾಸ್ಯೆ. ಸೊ ನಾವು ನಮ್ಮ ಕಡೆ ಮಹಾಲಯ ಅಮಾವಾಸ್ಯೆ ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ ಅಂತ ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೆ. ಜಸ್ಟ್ ಸಂಕ್ರಾಂತಿ ಹಬ್ಬದ ದಿನ ಆ ಟೈಮಲ್ಲಿ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬರ್ತೀವಿ ಅಷ್ಟೇ. ಸೊ ಮಹಾಲಯ ಅಮಾವಾಸ್ಯೆ ನಮ್ಮ ಫಸ್ಟಿಂದನೂ ಆ ಥರ ಏನೂ ಇಲ್ಲ, ನಮ್ಮ ಮನೇಲಿ ರೂಢಿನೇ ಇಲ್ಲ ಆ ಥರ. ಸೊ ಹಾಗಾಗಿ ನಾವು ಏನೂ ಮಾಡ್ತಾಯಿಲ್ಲ. ಸೊ ಇವತ್ತು ತುಂಬ ಪ್ಲ್ಯಾನ್ಸ್ ಇದ್ದಾವೆ. ಪ್ರಕುಲ್ನ ಕರ್ಕೊಂಡು ಹೋಗಬೇಕು ಒಂದು ಕಡೆ ಅಂತ. ನೋಡೋಣ ಹೇಗಾಗುತ್ತೆ, ನೋಡೋಣ. ಹಂಗಾಗಿ ಫುಲ್ ವ್ಲಾಗ್ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಬೆಳಗ್ಗೆಗೆ ಪಡ್ಡು ಸ್ವಲ್ಪ ಹಿಟ್ಟಿತ್ತು ದೋಸೆದು. ಸೊ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿದ್ದೀನಿ. ಪಡ್ಡು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪಡ್ಡು, ಅದರಲ್ಲೂ ರೈನಿ ಸೀಸನ್ ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಪಡ್ಡು ತಿನ್ನೋಕ್ಕೆ ತುಂಬ ಸಕ್ಕತ್ತಾಗಿರುತ್ತೆ. ಸೊ ತಿಂಡಿ ಎಲ್ಲ ಮಾಡಿಬಿಟ್ಟು ಆಮೇಲೆ ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು. ಹಾಗೆ ಇವತ್ತಮ್ಮ ಫ್ರಿಡ್ಜ್ ಕೂಡ ಕ್ಲೀನ್ ಮಾಡ್ತಿದ್ದಾರೆ. ಸೊ ಅಮ್ಮ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿ ಕೊಟ್ಟರೆ ನಾನು ಆ ಐಟಮ್ಸ್ ಎಲ್ಲ ಎಕ್ಸ್ಪೈರಿ ಆಗಿರೋದು ಯಾವುದ್ಯಾವುದೋ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಆಚೆ ಎಸ್ತು ಮತ್ತು ಕ್ಲೀನಾಗಿ ಆರ್ಗನೈಸ್ ಮಾಡಬೇಕು ಹೋಗಿ ಬಂದಮೇಲೆ. ಸೊ ಹಾಗಾಗಿ ಫ್ರಿಡ್ಜ್ ಕ್ಲೀನಿಂಗ್ ಮತ್ತು ಆರ್ಗನೈಸೇಷನ್ ಕೂಡ ಇರುತ್ತೆ. ಸೊ ನಾನು ಹೇಗೆ ಮಾಡಿದ್ದೀನಿ ಫ್ರಿಡ್ಜ್ ಕ್ಲೀನಿಂಗ್ ಮತ್ತು ಆರ್ಗನೈಸೇಷನ್ ಅಂತ ನೀವು ನೋಡ್ಬೋದು. ಆ್ಯಂಡ್ ಒಂದು ಐಡಿಯಾ ಕೂಡ ಬರುತ್ತೆ. ಸೊ ಸಾಂಬಾರು ಕೂಡ ಮಾಡಿದ್ದಾಯಿತು. ಸೊ ಒಟ್ಟೊಟ್ಟಿಗೆ ಮಾಡಿಬಿಡ್ತೀನಿ. ತಿಂಡಿ ಜೊತೆಗೆ ಒಂದು ಕಡೆ ಸಾಂಬಾರು ಕೂಡ ಎರಡೆರಡು ಕೈಯಲ್ಲಿ ಕೂಡ ಮಾಡ್ತಾಯಿರ್ತೀನಿ. ಒಂದು ಕೈಯಲ್ಲಿ ತಿಂಡಿ, ಒಂದು ಕೈಯಲ್ಲಿ ಸಾಂಬಾರು ಅನ್ನೋ ಥರ ಎರಡೂ ಅಟ್ ಎ ಟೈಮ್ ಮಾಡ್ತಾನೇ ಇರ್ತೀನಿ ನಾನು. ಸೊ ಡಿಂಕುಗೆ ಸ್ವಲ್ಪ ಫೀವರ್ ಬಂದಿತ್ತು ಅಂತ ಹೇಳಿದೆ, ಗೊತ್ತಿಲ್ಲ, ಸಡನ್ ಫೀವರು ಈ ವೆದರ್ ಚೇಂಜಿಂದ. ಹಾಗೆ ಸೊ ಸಿರಪ್ಪು ಮತ್ತು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಸೊ ಅದನ್ನು ಖಾಲಿ ಸಿರಿಂಜಲ್ಲಿ ಬರುತ್ತಲ್ಲ, ಟ್ಯಾಬ್ಲೆಟ್ನೆಲ್ಲ ಕರಗಿಸ್ಬಿಟ್ಟು ನೀರಿಗೆ ಹಾಕಿಬಿಟ್ಟು ಒಂದು 5 ml ಅಷ್ಟು ಹಾಕ್ತೀನಿ. ಸೊ ಸಿರಪ್ ಕೂಡ ಅಷ್ಟೇ, ಒಂದು ಸೈಡಿಗೆ ಹಿಂಗೆ ಇಟ್ಟು ಸಿರಿಂಜು ಹಾಕ್ಬಿಟ್ರೆ ತಿಂದ್ಬಿಡ್ತಾನೆ. ಒಂಥರ ಕಹಿ ಥರ ಇರುತ್ತಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ನಮಗೆ ಅದನ್ನು ನುಂಗೋಕ್ಕಾಗಲ್ಲ. ಟ್ಯಾಬ್ಲೆಟ್ಸು ಸಿರಪ್ ಅಂದ್ರೇ ಕಹಿ. ಇನ್ನು ಪ್ರಾಣಿಗಳಿಗಂತೂ ಹೇಳೋಕ್ಕೆ ಆಗಲ್ಲ, ಅದಕ್ಕೆ ಇಷ್ಟನೇ ಆಗಲ್ಲ. ಬಟ್ ಹೆಂಗೋ ಒಂದು ಸಾಹಸ ಮಾಡಿಬಿಟ್ಟು ಸಿರಿಂಜಲ್ಲಿ ಹಾಕ್ತಾಯಿದ್ದೆ ಬಾಯಿಗೆ. ಸೊ ಪ್ರತಿ ಸಲನೂ ನಾನು ಹೀಗೆ ಟ್ಯಾಬ್ಲೆಟ್ಸು ಸಿರಪ್ ಹಾಕೋದು. ನೋಡಿ ತುಂಟು ಕೆಲಸಗಳು ಏನು ಮಾಡ್ತಿದ್ದಾಳೆ ಇವಳು, ಕಿವಿ ಕೀಳೋದು. ನಾನು ಯಾವಾಗಾದರೂ ಪ್ರಕುಲ್ ಓದಲ್ಲ ಅಂದರೆ ಕಿವಿ ಹಿಂಡ್ತೀನಿ, ಓದಲ್ಲ ಅನ್ನೋವಾಗ. ಅದು ನೋಡ್ಕೊಂಡ್ಬಿಟ್ಟು ಇವಾಗ ಲಶಿಕಾ ಕೂಡ ಹಂಗೆ ಮಾಡ್ತಿದ್ದಾಳೆ. ಹೆಂಗೆ ಕಿವಿ ಅನ್ನೋದು, ಕಿವಿಗೆ ಹೆಂಗೆ ಏಯ್ ಚೋ ಎಟ್ಲ ಅನ್ನೇದಿ ಹಂಗೇನ. ಚಿಕ್ಕಮ್ಮ ನಿಂಗೆ ಪ್ರಕುಲ್, ಲಶಿಕಾ ನಿಂಗೆ ಚಿಕ್ಕಮ್ಮ. ಸಖತ್ ಬಿಸಿಲಿದೆ ಪಾ, ಇವಾಗಲೇ ಸಮ್ಮರ್ ಸೀಸನ್ ಆಗಿಬಿಟ್ಟಿದೆ. ಸಖತ್ ಬಿಸಿಲಿದೆ. 10 ಗಂಟೆಗೆ ಏಯ್ ಇನ್ನೂ ಹೇಳು ಹೊಡಿ ಅಂತ. ಓ ಅಯ್ಯೋ ಹೊಡಿಬಾರ್ದು ಹಂಗೆ ಲಶಿ, ರೌಡಿ ಬೇಬಿ ಆಗಿದೆಯಾ ನೀನು. ಇವನಿಗಿಷ್ಟ ಓಡಿಸ್ಕೊಳ್ಳೋಕ್ಕೆ, ಅವಳಿಗೆ ಅದೇ ಅಭ್ಯಾಸ ಆಗುತ್ತೆ. ಹಲೋ ಫ್ರೆಂಡ್ಸ್, ಇವಾಗ ಟೂರ್ನಮೆಂಟ್ ಇದೆ, ಅಂದರೆ ಸುಮ್ಮನೆ ಮ್ಯಾಚಸ್ ನಡೆಯುತ್ತಲ್ಲ ಮಾಮೂಲಿ ಡಿಸ್ಟಿಕ್ ಲೆವೆಲ್ಸಲ್ಲಿ. ಸೊ ಆ ಥರದ್ದೊಂದಿದೆ. ಸೊ ಎಂದೂ ನೋಡಿಲ್ಲ ನಾನು. ಸೊ ಮೇಯ್ನ್ ಹೋಗ್ತಿರೋದು ಪ್ರಕುಲ್ಗೆ ತೋರಿಸೋಣ ಅಂತ. ಸೊ ಅವನಿಗೆ ಕ್ರಿಕೆಟ್ ಅಂದರೆ ಇಷ್ಟ, ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟ್ ಇದೆ. ಹಾಗಾಗಿ ಹೋಗಿ ಒಂದು ಅರ್ಧ ಗಂಟೆ 1 hour ನೋಡ್ಕೊಂಡು ಬರೋಣ ಅಂತ. ಸೊ ಇಲ್ಲೇ ಭದ್ರಮ್ಮ ಚೌಲ್ಟ್ರಿ ಹತ್ರ ಒಂದು ಹೈಸ್ಕೂಲ್ ಫೀಲ್ಡ್ ಇದೆ ದೊಡ್ಡದು. ಅಲ್ಲಿ ಕೂತ್ಕೊಳ್ಳೋದಕ್ಕೆಲ್ಲ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಟೇಡಿಯಂ ರೀತಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ತೋರಿಸ್ಕೊಂಡು ಬರೋಣ ಅಂತ. ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರೋಣ ಅಂತ. ಹೇಗೋ ರಾಜ್ಯದಲ್ಲಿ ಆಮೇಲೆ ಸ್ಕೂಲಿದ್ದಾಗ ಇಂಥವೆಲ್ಲ ಏನೂ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಪ್ರಕುಲ್ಲು ಲಶಿಕಾನ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಾನು ಹೀಗೆ ರೆಡಿ ಆಗಿದ್ದೀನಿ. ತುಂಬ ಬಿಸಿಲಿದೆ. ಹೋಗಿದ ತಕ್ಷಣ ಅಲ್ಲಿ ನೆರಳೆಲ್ಲ ಇರುತ್ತೆ, ಕೂತ್ಕೋಬೋದು. ಸೊ ಬನ್ನಿ, ನಾನು ನೋಡಿಲ್ಲ ಇಂಥ ಟೂರ್ನಮೆಂಟ್ಸ್ ಯಾವತ್ತೂ, ಅಂದರೆ ಮ್ಯಾಚಸ್ ರೀತಿ ಇರುತ್ತಲ್ಲ ಅದರಲ್ಲೆಲ್ಲೂ ಲೈವಲ್ಲಿ ನೋಡಿಲ್ಲ. ಸೊ ಹೋಗಿ ಪ್ರಕುಲ್ ನೋಡಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ದೂರ ಮೈತನ್ ಬಾಬು.
ಈ ಪಕ್ಕ ತಿರುಗು ಪ್ರಕುಲ್. ಪ್ರಕುಲ್ ಈ ಪಕ್ಕ ತಿರುಗು. ಓಯ್ ಈ ಪಕ್ಕ ತಿರುಗು. ಯಾವ ಪೈನ? ವಿಡಿಯೋಸ್ ಇರ್ತದೆ. ಫ್ರೆಂಡ್ಸ್, ಕಿಚನ್ ಫುಲ್ ತುಂಬ ಮೆಸ್ಸಿ ಇದೆ ಎಲ್ಲ. ಇವಾಗ ಅಮ್ಮ ಎಲ್ಲ ಕಿಚನ್ ಎಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ತೊಳೆದು. ಈ ಐಟಮ್ಸ್ ಎಲ್ಲ ಹರಡಿದೆ, ಇದೆಲ್ಲ ಜೋಡಿಸ್ಬೇಕು ಕೂತ್ಕೊಂಡು. ಸೊ ಒಂದೊಂದೇ. ಆ್ಯಂಡ್ ಹಾಗೆ ಬೆಳಗ್ಗೆ ಹೋಗಿ ಟೂರ್ನಮೆಂಟ್ ನೋಡ್ಕೊಂಡು ಬಂದ್ವಿ, ಅದು ಹೆಂಗಿರುತ್ತೆ ಅವನಿಗೆ ನೇಚರ್, ವಾತಾವರಣ ಎಲ್ಲ ಸ್ವಲ್ಪ ತೋರಿಸ್ಕೊಂಡು ಬಂದೆ. ಜಾಸ್ತಿ ಹೊತ್ತಿರಲಿಲ್ಲ, ಬಿಸಿಲಿತ್ತು. ಆ್ಯಂಡ್ ಹಾಗೆ ದೇವಸ್ಥಾನ ಕೂಡ ಹೋಗಬೇಕಿತ್ತು, ಇವತ್ತು ಮಹಾಲಯ ಅಮಾವಾಸ್ಯೆ ಅಲ್ಲ. ಸೊ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಕಟ್ಟಿಸ್ಕೊಂಡು ಇಬ್ರಿಗೂ ಬಂದೆ. ಆ್ಯಂಡ್ ಅಲ್ಲಿ ಏನಂದರೆ, ಸೊ 2 ಸೆಟ್ ಅಂದರೆ ಎಷ್ಟು ಜನಕ್ಕೆ ನೀವು ತಾಯ್ತ ಕಟ್ಟಿಸ್ತೀರ ಅವ್ರಿಗೆ ಈ ಥರದ್ದು ಕೊಡ್ತಾರೆ. ಒಂದು ನಿಂಬೆಹಣ್ಣು, ಒಂದು ಇದು ದೃಷ್ಟಿ ತೆಗಿಯೋದಕ್ಕೆ ಅಂದರೆ ನೀರಿಗೆ ಹಾಕೋದಕ್ಕೆ ಇದಿಷ್ಟು, ಒಂದು ಕುಂಕುಮ, ಅರಿಶಿನ, ಒಂದು ಸುಣ್ಣ, ಒಂದು ಇದು ಕಪ್ಪು, ಇದು ಕೊಡ್ತಾರೆ. ಸೊ ಇದನ್ನು ಸಂಜೆ ಹೊತ್ತು ಮಾಡಬೇಕು. ಇಬ್ರಿಗೂ ಕೊಟ್ಟಿದ್ದಾರೆ, ಇಬ್ರಿಗೂ ಒಂದೊಂದು ನಿಂಬೆಹಣ್ಣು, ಅದನ್ನು ಒಂದೊಂದು ದೃಷ್ಟಿ ತೆಗೆದು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಹೋಗಿ ಬಂದಿದ್ದಾಯಿತು. ಹೋಗಿ ಬಂದು ಊಟ ಮಾಡಿ ಪಾಪನ ಮಲಗಿಸ್ದೆ. ಸೊ ಮಲ್ಕೊಂಡಿದ್ದಾಳೆ, ತೋರಿಸ್ತೀನಿ ರೀ. ಫುಲ್ಲು ನೋಡಿ, ಇಲ್ಲೊಂದು ಸ್ವಲ್ಪ ಐಟಮ್ಸ್ ಇದೆ, ಇಲ್ಲೆಲ್ಲ ಫುಲ್ ಐಟಮ್ಸ್ ಇದೆ ಫ್ರಿಜ್ಜಲ್ಲಿರೋದು. ಸೊ ಪ್ರತಿಯೊಂದು ಜೋಡಿಸ್ಬೇಕು ಇವಾಗ. ಸೊ ಜೋಡಿಸಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಫ್ರಿಜ್ ಕೂಡ ಅಷ್ಟೇ, ಸೊ ಕ್ಲೀನ್ ಆಗಿದೆ. ಸೊ ಫ್ರಿಜ್ಜು ಹೇಗೆ ಒರೆಸ್ತೀವಿ ಅಂದರೆ, ಒಂದು ಸ್ವಲ್ಪ ಹಾಟ್ ವಾಟರ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ವಿನೇಗರ್ ಹಾಕಿಬಿಟ್ಟು ಬಟ್ಟೆಯಲ್ಲಿ ಅದ್ದಿ ಒರೆಸಿದ್ರೆ ತುಂಬ ಕ್ಲೀನಾಗಿ ಹೋಗುತ್ತೆ. ಸೊ ಅಷ್ಟೇ, ಇನ್ನೇನು ಸೋಪ್ ಹಾಕಬೇಕು, ಅದನ್ನು ಹಾಕಬೇಕು, ಇದನ್ನು ಹಾಕಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ವಾಮ್ ವಾಟರ್ಗೆ ವಿನೆಗರ್ ಹಾಕಿದ್ರೆ ಸಾಕಾಗುತ್ತೆ. ಸೊ ಯಾವಾಗಲೂ ಅದನ್ನೇ ಯೂಸ್ ಮಾಡೋದು. ಹಾಗೆ ಚಿಮ್ನಿ ಹೇಗೆ ಕ್ಲೀನ್ ಮಾಡ್ತೀರಾ ಅಂತಲೂ ಕೇಳಿದ್ದೀರಾ, ತೋರಿಸ್ತೀನಿ. ತೋರಿಸೋದು ಅಂದರೆ ನೋಡಿ, ಇಲ್ಲಿ ಫುಲ್ಲು ಓಪನ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಸ್ಟೀಲ್ಸ್ ಎಲ್ಲ ಬರುತ್ತಲ್ಲ, ಇದನ್ನು ರಿಮೂವ್ ಮಾಡ್ಬೋದು. ಅಂದರೆ ಅದು ರಿಮೂವ್ ಮಾಡಿ ಆ ಸ್ಟೀಲ್ ಏನಿದೆ ಅದನ್ನೆಲ್ಲ ಆರಾಮಾಗಿ ನೀವು ಪಾತ್ರೆ ಸೋಪ್ ಬರುತ್ತಲ್ಲ ಅದರಲ್ಲೇ ವಾಶ್ ಮಾಡ್ಕೋಬೋದು. ಆ್ಯಂಡ್ ಇದೆಲ್ಲ ಬಂದುಬಿಟ್ಟು ಇದು ಮಾಮೂಲಿ ಒಂದು ಸ್ವಲ್ಪ ವಾಮ್ ವಾಟರಲ್ಲಿ ಒರೆಸ್ಕೋತೀವಿ. ಸೊ ಅಷ್ಟೇ, ಇನ್ನೇನಿಲ್ಲ. ಚಿಮ್ನಿ ಹಾಗೇ ವಾಶ್ ಮಾಡೋದು. ಅದ್ರ ಸ್ಟೀಲೆಲ್ಲ ಏನಿದೆ ಹಿಂಗೆ ತಿರುಗಿಸಿದ್ರೆ ಒಂದೊಂದು ಚಿಮ್ನಿ ಒಂದೊಂದು ಥರ ಇರುತ್ತೆ. ಇದರಲ್ಲಿ ಈ ಥರ ತಿರುಗಿಸಿದ್ರೆ ರೊಟೇಟ್ ಮಾಡಿದ್ರೆ ಬರುತ್ತೆ. ಅದನ್ನು ಮಾಮೂಲಿ ಸೋಪಲ್ಲಿ ವಾಶ್ ಮಾಡೋದು. ಆಮೇಲೆ ಇದನ್ನೆಲ್ಲ ಏನಿದೆ ಆಚೆಗಡೆ ಒಂದು ಸ್ವಲ್ಪ ವಾಮ್ ವಾಟರಲ್ಲಿ ತೊಗೊಂಡ್ರೆ ಸೊ ಧೂಳು ಒಳಗಡೆ ಇರೋದೆಲ್ಲ ಧೂಳೆಲ್ಲ ಒರೆಸ್ಕೋಬೋದು. ಸೊ ವೈರಿಂಗ್ ಎಲ್ಲ ಇರುತ್ತೆ, ಆದಷ್ಟು ನೋಡ್ಕೊಂಡು ಮಾಡಿ ಅಷ್ಟೇ. ಇದಕ್ಕೇನು ಸಪ್ರೇಟು ಹಂಗೆ ಕ್ಲೀನು ಹಿಂಗೆ ಕ್ಲೀನು ಅಂತ ಏನಿಲ್ಲ. ಸೊ ಇದಿಷ್ಟೇ ಚಿಮ್ನಿದು. ತುಂಬ ಜನ ಕೇಳ್ತಾಯಿದ್ರಿ, ಹಾಗಾಗಿ ಹೇಳಿದೆ ಅಷ್ಟೇ. ಸೊ ಇವಾಗ ಇದೆಲ್ಲ ಜೋಡಿಸ್ಬೇಕು. ಸೊ ಆಗಲೇ ಹೇಳ್ದಂಗೆ ಫ್ರಿಜ್ನ ಸ್ವಲ್ಪ ವಾಮ್ ವಾಟರ್ಗೆ ವಿನೇಗರ್ ಒಂದೇ ಒಂದು ಮುಚ್ಚಳ ಇಲ್ಲ 2 ಮುಚ್ಚಳ ಹಾಕ್ಕೊಂಡು ಒರೆಸಿದ್ರೆ ತುಂಬ ಕ್ಲೀನಾಗಿ ಆಗುತ್ತೆ. ಸೊ ಕಪ್ ಮಾರ್ಕ್ಸ್ ಎಲ್ಲನೂ ಹೋಗುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೂ ಬೇರೆ ಮೆಥಡ್ಸ್ ನಿಮ್ಗೆ ಏನಾದರೂ ಗೊತ್ತಿದ್ರೂ ಕೂಡ ಯೂಸ್ ಮಾಡ್ಬೋದು. ಇದನ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಸೊ ನಾವು ಹೇಗೆ ಯೂಸ್ ಮಾಡ್ತೀವಿ ಅದನ್ನು ಹೇಳ್ತಾ ಇದ್ದೀನಿ. ಸೊ ಪ್ರತಿಯೊಂದು ಇವಾಗ ಜೋಡಿಸ್ತಾ ಇದ್ದೀನಿ ಮೇಲ್ಗಡೆ. ಈ ಶಾವಿಗೆ ಆಗಿರ್ಬೋದು, ಈ ಉಪ್ಮಾ ರವೆಗಳಾಗಿರ್ಬೋದು, ಒಂದು 2-3 ಪ್ಯಾಕೆಟ್ ಮನೇಲಿರುತ್ತೆ. ಎಲ್ಲ ಹುಳ ಬೀಳುತ್ತೆ ಅಂದ್ಬಿಟ್ಟು ನಾನು ಫ್ರಿಜ್ಜಲ್ಲೇ ಇಡ್ತೀನಿ. ಸೊ ಅದು ಹಾಳಾಗಬಾರ್ದು ಅಂತ ಚಿರೋಟಿ ರವೆ, ಸೂಜಿ ರವೆ, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಇವನ್ನೆಲ್ಲನೂ ಇಡ್ತೀನಿ.
ಏನಕ್ಕಂದರೆ ಆಚೆ ಇಟ್ಟಷ್ಟು ಬೇಸ್ಗೆ ಹಬೆಗೆ ಹುಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಆ್ಯಂಡ್ ಇಲ್ಲೆಲ್ಲ ಒಂದೊಂದು ಬಾಕ್ಸಲ್ಲಿ ಈ ಕಟ್ ಮಾಡಿರೋವಂಥದ್ದು ಚಿಕ್ಕ ಚಿಕ್ಕ ಪ್ಯಾಕೆಟ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಇಡ್ತಾಯಿದ್ದೀನಿ. ಏನಕ್ಕಂದರೆ ಅದನ್ನು ಒಂದು ಏರ್ ಟೈಟ್ ಅಂದರೆ ಗಾಳಿ ಆಡದಲ್ಲೇ ಇರೋ ಜಾಗದಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಏನಕ್ಕಂದರೆ ಓಪನ್ ಮಾಡಿರ್ತೀವಿ ಮತ್ತು ಇನ್ನೊಂದು ಬಾಕ್ಸಿಗೆ ಹಾಕ್ಕೊಳ್ಳೋದೆಲ್ಲ ತಲೆನೋವು. ಅದ್ರ ಬದಲು ಪ್ಯಾಕೆಟ್ನ ಹಾಗೆ ಇಟ್ಟು ಒಂದು ಬಾಕ್ಸ್ ಒಂದು ಟೈಟಾಗಿರೋದು ಮುಚ್ಚಳ ಮುಚ್ಚಿಟ್ರೆ ಅದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಆ್ಯಂಡ್ ಮೇಲ್ಗಡೆ ಡೀಪ್ ಫ್ರೀಝರೆಲ್ಲ ಏನಿದೆ ಅದನ್ನೆಲ್ಲ ಜೋಡಿಸ್ದೆ. ಆ್ಯಂಡ್ ಕೆಳಗಡೆ ಇವಾಗ ಬಂದುಬಿಟ್ಟು ಪ್ರತಿಯೊಂದು ಜೋಡಿಸ್ತಾ ಇದ್ದೀನಿ. ಕೆಲವೊಂದು ಹೆಸರು ಕಾಳು, ಕಡಲೆಕಾಳು, ಬೇಳೆ ಇವನು ಕೂಡ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ತೀನಿ. ಅವು ಕೂಡ ಹುಳ ಹಿಡಿಯುತ್ತಲ್ಲ, ಹಾಗಾಗಿ ಎಷ್ಟು ಬೇಕಾಗುತ್ತೋ ಅಷ್ಟು ಸಾಧ್ಯ ನಾನು ಹೊರಗಡೆ ಇಟ್ಕೋತೀನಿ ಬಾಕ್ಸಲ್ಲಿ. ಇನ್ನು ಅಷ್ಟು ಮಿಕ್ಕಿರೋದೆಲ್ಲ ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಬಾಕ್ಸಲ್ಲಿ ನಾನು ಮಾಮೂಲಿ ಕಬೋರ್ಡ್ಸಲ್ಲಿ ಎತ್ತಿಟ್ಟಿರ್ತೀನಿ. ಸೊ ಇಲ್ಲೆಲ್ಲ ಕಸ್ತೂರಿ ಮೇಥಿ, ಅದೇನೋ ಹುಣಸೆಹಣ್ಣು ತೊಕ್ಕು ಮತ್ತು ಹಿಂಗು, ಸುಣ್ಣ, ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಅವನ್ನೆಲ್ಲ ಕೂಡ ನಾನು ಮೊಟ್ಟೆ ಎಲ್ಲನೂ ಫ್ರಿಜ್ಜಲ್ಲೇ ಇಡ್ತೀನಿ. ಸೊ ಇದು ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ. ಡ್ರೈ ಫ್ರೂಟ್ಸ್ ಕೂಡ ಫ್ರಿಜ್ಜಲ್ಲೇ ಇಡಬೇಕು ಅಂತ ಹೇಳ್ತಾರೆ. ನನಗೆ ರೀಸನ್ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ಸೊ ಹಾಗಾಗಿ ನಾನು ಕೂಡ ಡ್ರೈ ಫ್ರೂಟ್ಸ್ ರೆಫ್ರಿಜಿರೇಟರಲ್ಲೇ ಇಡ್ತೀನಿ. ಪಲಾವ್ ಎಲೆ, ರವೆ, ಈ ಥರವೆಲ್ಲನೂ. ಸೊ ಫ್ರಿಜ್ ಕ್ಲೀನ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಹೇಗೆ ತಗೋತೀವಿ ಮತ್ತು ಹಾಗೆ ಇಟ್ಟರೆ ಫ್ರಿಜ್ಜು ತುಂಬ ಮೆಸ್ಸಿ ಆಗೋಲ್ಲ. ಸೊ ನಾವು ಕ್ಲೀನ್ ಮಾಡಬೇಕಲ್ಲ ಹಬ್ಬಕ್ಕೆ ಅಂತ ಕ್ಲೀನ್ ಮಾಡಿದ್ದು ಅಷ್ಟೇ. ಇಲ್ಲಾಂದರೆ ಪ್ರತಿ ಒಂದು 10 days ಒನ್ಸ್ ಕೂಡ ನಾವು ಕ್ಲೀನ್ ಮಾಡ್ಕೋತಾನೆ ಇರ್ತೀವಿ. ಸೊ ಹೀಗಿದೆ ನೋಡಿ, ಇವಾಗ ಫ್ರಿಜ್ಜೆಲ್ಲ ರೆಡಿಯಾಗಿ ಆರ್ಗನೈಸ್ ಹೀಗೆಲ್ಲ ಮಾಡಿದ್ದೀನಿ. ತರಕಾರಿ ಒಂದು ತರಬೇಕು. ಸೊ ತರಕಾರಿ ತಂದರೆ ಫಿಲ್ಲಪ್ ಆಗೋಗ್ಬಿಡುತ್ತೆ ಫ್ರಿಜ್ಜು. ಸೊ ಹಾಗಾಗಿ ನಿಮ್ಗೆ ಒಂದು ಸ್ವಲ್ಪ ಖಾಲಿ ಅಂತ ಹೊಡಿತಿದೆ ಫ್ರಿಜ್ಜೆಲ್ಲನೂ. ಸೊ ಇಷ್ಟೇ. ಫ್ರಿಜ್ಜಲ್ಲೂ ಕೂಡ ಅಷ್ಟೇ ನಾವು ಜಾಸ್ತಿ ಐಟಮ್ಸ್ ಎಲ್ಲ ಏನೂ ಇಡೋದಿಲ್ಲ. ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರನೇ ನಾವು ಇಡೋದು. ಸೊ ಫ್ರಿಜ್ ಕ್ಲೀನಿಂಗ್ ಕೂಡ ಆಗೋಯಿತು. ಮತ್ತು ಕೀ ಕೂಡ ಲಾಕ್ ಮಾಡಿಬಿಡ್ತೀನಿ. ಮಕ್ಳ ಕೈಗೆ ಸಿಕ್ಬಿಟ್ರೆ ಪದೇ ತೆಗಿತಿರ್ತಾಳೆ ಲಶಿಕಾ ಫ್ರಿಜ್ ಬಂದು. ಸೊ ಹಾಗಾಗಿ ಲಾಕ್ ಮಾಡಿಬಿಡ್ತೀನಿ. ಆ್ಯಂಡ್ ಇಲ್ಲಿ ಸಂಜೆ ಆಯಿತು. ಅವಳು ಬಾಲಗ್ರಹ ಎಲ್ಲ ವಾಶ್ ಮಾಡಿಬಿಟ್ಟು ಹುಣಸೆ ಹಣ್ಣಲ್ಲಿ ಇವಾಗ ದೃಷ್ಟಿ ತೆಗಿಯೋದಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಆ್ಯಂಡ್ ಹಾಗೆ ಅಪ್ಪ ಇದು ನಾನು ರೇಷನ್ ಐಟಮ್ಸ್ ಎಲ್ಲ ಬರ್ಸಿದ್ದೆ ನಾನು. ಸೊ APMCಲಿ ತಂದಿದ್ರು. ಸೊ ಪ್ರತಿಯೊಂದು ತೆಗೆದು ಲಿಸ್ಟೆಲ್ಲ ನೋಡಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ಆಯಾ ಪ್ಲೇಸಿಗೆ ಜೋಡಿಸೋ ಕೆಲಸ ಕೂಡ ನಂದೆ. ಎಲ್ಲನೂ ಬರ್ಸಿದ್ದೆ. ಹಬ್ಬಕ್ಕೂ ಬೇಕಲ್ಲ, ಹಾಗೆ ದಸರಾ ಹಬ್ಬಕ್ಕೆ ಅಂದ್ಬಿಟ್ಟು ದೀಪದ್ದು ಅಂದರೆ ಪೂಜೆಗೆ ಬೇಕಾಗಿರೋದು ಸ್ವಲ್ಪ ಜಾಸ್ತಿ ಬೇಕಾಗಿತ್ತು. ಈ ಗೆಜ್ಜೆ ವಸ್ತ್ರ, ದೀಪದ ಬತ್ತಿ, ದೀಪದ ಎಣ್ಣೆ, ಊದುಗಡ್ಡಿ ನಮಗೆ ತುಂಬ ಬೇಕಾಗುತ್ತೆ ಹಬ್ಬಕ್ಕೆ ದಸರಾ ಟೈಮಲ್ಲಿ. ಸೊ ಫ್ಯಾಕ್ಟ್ರಿ ಇರೋದ್ರಿಂದ ಹಾಗಾಗಿ ಸೊ ಪ್ರತಿಯೊಂದು ಬರ್ಸಿದ್ದೆ. ಹೆಸರು ಬೇಳೆ, ಹೆಸರು ಕಾಳು, ತೊಗರಿಬೇಳೆ, ದೋಸೆ ಅಕ್ಕಿ, ಗೋಧಿ ಹಿಟ್ಟು. ಸೊ ಗೋಧಿ ಹಿಟ್ಟು ಆಶೀರ್ವಾದ ತರೋದು, ಅದು ಬಿಟ್ಟರೆ ಇನ್ಯಾವುದೂ ತರೋದಿಲ್ಲ. ಸೊ ಒಂದು ಸ್ವಲ್ಪ ಅದು ಇದು ನಿಮ್ಮ ಆಯಿಲು, ಸೋಪ್ಸು, ಬಟ್ಟೆ ಸೋಪು, ಅದು ಇದು. ಸೊ ಪ್ರತಿಯೊಂದು ಈ ಥರ ತಂದು ಸೊ ಎಲ್ಲನೂ ಆಯಾ ಪ್ಲೇಸಿಗೆ ಎತ್ತಿಟ್ಬಿಟ್ರೆ ಒಂದು ಕೆಲಸ ಆಗೋಗ್ಬಿಡುತ್ತೆ. ಆ್ಯಂಡ್ ಲಶಿಕಾ ಅಲ್ಲೇ ಕೂತು ಸ್ವಲ್ಪ ಹೊತ್ತು ಹೆಲ್ಪ್ ಮಾಡೋದು, ಒಂದು ಸ್ವಲ್ಪ ಹೊತ್ತು ತಿನ್ನೋದು, ಈ ಥರ ಮಾಡ್ತಾಯಿದ್ಲು. ಆ್ಯಂಡ್ ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ನೀವು ಕಾಫಿ ಪೌಡರ್ ಯಾವ್ದು ಯೂಸ್ ಮಾಡೋದು, ತೋರಿಸಿ ಅಂತ. ಸೊ ಇದೆ ಗೋಲ್ಡ್ ಬೀನ್ಸ್ ಅಂತ, ತುಂಬಾ ಅರೋಮಾ ತುಂಬ ಚೆನ್ನಾಗಿರುತ್ತೆ ಅದು. ಸೊ ನಿಲ್ಕೋಸ್ ಗೋಲ್ಡ್ ಬೀನ್ಸ್ ಅಂತ ಫಿಲ್ಟರ್ ಕಾಫಿ ಇದು. ಸೊ ಗೊತ್ತಾಯ್ತಲ್ಲ. ಸೊ ಇದನ್ನು ತರಿಸ್ಕೊಂಡು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.